ಮಂಜನಾಥ್ ಗೌಡ ಅಂತ ಮಾತನಾಡ್ತಾ ಇದ್ದೀವಿ ಏನು ಇವತ್ತು ನಮಗೆ ಹಿಂದೂಗಳಿಗೆ ಈ ಒಂದು ನಾಲ್ಕು ಶ್ರಾವಣ ಶನಿವಾರ ಬಹಳ ಮಹತ್ವದಂತ ದಿನಗಳು ಇವತ್ತು ಈ ಕೊರೋನಾದಿಂದ ನಾಲ್ಕು ಶನಿವಾರ ನಮಗೆ ಬಾಗಲು ದೇವಸ್ಥಾನನ ಮುಚ್ಚತಾ ಇದ್ದಾರೆ ಇವತ್ತು ನಾವು ಇಲ್ಲಿ ಪವಿತ್ರವಾದಂತ ದೇವಸ್ಥಾನಕ್ಕೆ ಬಂದಿದ್ದೀವಿ ನಾವು ಇವತ್ತು ದಯವಿಟ್ಟು ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ ಹಾಗೂ ಇಲ್ಲಿ ಜಿಲ್ಲಾ ಆಡಳಿತಕ್ಕೂ ಸಹ ಮನವಿ ಮಾಡ್ತಾ ಇದ್ದೀನಿ ಏನು ಇವತ್ತು ಸಾಮಾಜಿಕ ಅಂತರವನ್ನು ಕಾಯ್ದುಕೊಂಡು ಮತ್ತೆ ಮಾಸ್ಕ್ ಹಾಕೊಂಡು ಮತ್ತೆ ಸ್ಯಾನಿಟೈಜರ್ ಇಲ್ಲಿ ದೇವಸ್ಥಾನದಲ್ಲಿ ವ್ಯವಸ್ಥೆ ಮಾಡಿ ನಮಗೆ ಮುಂದೆ ಬರೋ ಶನಿವಾರ ಮತ್ತೆ ಇನ್ನೊಂದು ಶನಿವಾರ ನಮಗೆ ಅವಕಾಶ ಮಾಡಿಕೊಟ್ಟು ಬಂದು ಸರ್ಕಾರಕ್ಕೆ ನಾವು ಒಬ್ಬ ಭಕ್ತನಾಗಿ ಒತ್ತಾಯನ್ನ ಮಾಡ್ತಾ ಇದ್ದೀವಿ ಬಲಿ ಸ್ವಾಮಿ ಆಂಜನೇಯನಿ ನೀನು ಭಕ್ತರನ್ನು ಕಾಪಾಡು ಪವನ ಕುಮಾರ ಪವನ ಕುಮಾರ ಬಲಿ ಬಲಿ ಸ್ವಾಮಿ ಆಂಜನೇಯನಿ ನೀನು ಭಕ್ತರನ್ನು ಕಾಪಾಡು ಶನಿವಾರ ಮತ್ತೆ ನಾಲ್ಕು ವಾರ ಏನೈತೆ ಅದು ಸರ್ಕಾರದಿಂದ ಈ ಥರ ಬೀದಿಯಲ್ಲಿ ಮಾಡಬೇಕಾಗುತ್ತೆ ಆಂಜನೇಯ ಸ್ವಾಮಿಗದು ಅಂತ ಇದು ಏನು ಸ್ಯಾನಿಟೈಸರ್ ಮತ್ತು ಇದಕ್ಕೆ ಮಾಸ್ಕ್ಗಳು ಹಾಕ್ಕೊಂಡು ದೇವಸ್ಥಾನದಲ್ಲಿ ಪ್ರವೇಶ ಮಾಡಿಕೊಡ್ಬೇಕಾಗುತ್ತೆ ಸರ್ಕಾರದಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಆಡು ಪವನ ಕುಮಾರ ಪವನ ಕುಮಾರ ಬಂಗಾರಪೇಟೆ ತಾಲೂಕು ನಮ್ಮದು ಹರೀಶ್ ಅಂತ ಹೇಳ್ಬಿಟ್ಟು ನಮ್ಮ ಹೆಸರು ಈ ದಿನ ಎರಡನೇ ಶ್ರಾವಣ ಶನಿವಾರ ಮುಳಬಾಗಲು ತಾಲೂಕು ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಆಗಮಿಸಿದರೆ ಭಕ್ತಾದಿಗಳೆಲ್ಲನು ಈ ದಿವಸ ಏನು ಮಾಸ್ಕ್ ಧರಿಸಿ ಮತ್ತು ಸ್ಯಾನಿಟೈಸರ್ ಧರಿಸಿ ಅಂತರವನ್ನು ಕಾಯ್ದು ದರ್ಶನ ಮಾಡಬೇಕಾಗಿತ್ತು ಆದರೆ ದೇವಸ್ಥಾನದ ಬಾಗಿಲು ಮುಚ್ಚಿರೋದ್ರಿಂದ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ಗುಡಿಗೆ ಇಲ್ಲಿ ಸ್ವಚ್ಛತೆ ಇಲ್ಲ ಇಲ್ಲಿ ಪೂಜೆ ಮಾಡ್ತಾಯಿದ್ದಾರೆ ಭಕ್ತಾದಿಗಳು ಮತ್ತು ಬಂದು ಇಲ್ಲಿ ತೆಂಗಿನಕಾಯಿ ಹೊಡೆಯೋದಕ್ಕೆ 10-10 ರೂಪಾಯಿಯನ್ನು ಕಲೆಕ್ಷನ್ ಮಾಡ್ತಾಯಿದ್ದಾರೆ ಸೊ ರಾಜ್ಯ ಸರ್ಕಾರ ಇದನ್ನು ಖಂಡಿಸಿ ಇನ್ನೂ ಎರಡು ಶನಿವಾರಗಳಿರೋದ್ರಿಂದ ಭಕ್ತಾದಿಗಳಿಗೆ ದೇವಸ್ಥಾನದ ಒಳಗಡೆ ಅಂತರ ಕಾಯ್ದು ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬೇಕಾಗಿ ವಿನಂತಿ ಮುಳಬಾಗಲು ಅಗರದಲ್ಲಿ ನೆಲೆಸಿರುವವನೇ ಉಗ್ರರೂಪವನ್ನು ಹೊಂದಿದ ಅಂಜನಿ ಸುತನೇ ಪ್ರಲಕ್ಷಣ ವೀಕ್ಷಕರಿಗೆ ಸ್ವಾಗತ ನೋಡಿ ಹಿಂದೂಗಳ ಪವಿತ್ರ ಮಾಸ ಅಂದರೆ ಶ್ರಾವಣ ಮಾಸ ಈ ಮಾಸದಲ್ಲಿ COVID-19 ಏನು ಮಹಾಮಾರಿ ಇರೋದ್ರಿಂದ ಶ್ರಾವಣ ಮಾಸದಲ್ಲಿ ಅತಿ ಹೆಚ್ಚು ದೇವಸ್ಥಾನಗಳಿಗೆ ಭಕ್ತಾದಿಗಳು ಬರ್ತಾರೆ ಪ್ರಸಿದ್ಧವಾದ ಹನುಮಾನ್ ಟೆಂಪಲ್ ಏನು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ ನಮ್ಮ ಮುಳಬಾಗಲಲ್ಲಿ ಬೇರೆ ಬೇರೆ ಊರುಗಳಿಂದ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬರುವಂತು ಆದರೆ ಈ ಕೋವಿಡ್ ಇರೋ ಕಾರಣ ಜಿಲ್ಲಾಡಳಿತ ಒಂದು ಆದೇಶವನ್ನು ಹೊರಡಿಸಿರುತ್ತೆ ಯಾವುದೇ ಕಾರಣಕ್ಕೂ ಶನಿವಾರ ಮತ್ತು ಭಾನುವಾರ ದೇವಾಲಯಗೆ ಭಕ್ತಾದಿಗಳು ಬರಬಾರದು ಅಂತ ಒಂದು ಆದೇಶ ಹೊರಡಿಸಿದ್ದಾರೆ ನಾವು ನೋಡ್ತಾ ಇರ್ಬೋದು ಇಲ್ಲಿ ದೇವಾಲಯದ ಮುಂಭಾಗ ಒಂದು ಮಂಟಪ ಇದೆ ಆ ಮಂಟಪದಲ್ಲಿ ಭಕ್ತಾದಿಗಳು ಬಂದಂತಹ ಭಕ್ತಾದಿಗಳು ಎಲ್ಲೂ ಪೂಜೆ ಮಾಡದೆ ತಂದಂತಹ ತೆಂಗಿನಕಾಯಿ ಮತ್ತೆ ಕರ್ಪೂರವನ್ನು ಈ ಒಂದು ಸ್ವಚ್ಛತೆ ಕೂಡ ಇಲ್ಲ ನೀವು ನೋಡ್ತಾ ಇರ್ಬೋದು ಈ ಸುಂಕು ಅಶ್ವತ್ಥನಾರಾಯಣ ಶೆಟ್ಟಿಯವರ ಒಂದು ಕಲ್ಯಾಣ ಮಂಟಪ ಮುಂಭಾಗ ಒಂದು ಮಂಟಪ ಇದೆ ಆ ಮಂಟಪಕ್ಕೆ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಈ ಇಲ್ಲಿ ಸ್ವಚ್ಛತೆ ಇಲ್ಲದಿರೋ ಕಾರಣ ನೋಡಿ ಭಕ್ತಾದಿಗೆ ಬರುವಂಥ ಭಕ್ತಾದಿಗಳು ಇಲ್ಲಿ ಯಾವುದೇ ದೇವರ ದರ್ಶನ ಇಲ್ಲದೆ ಅವರು ನಿರಾಶೆಗೊಂಡು ಇಲ್ಲಿ ಭಕ್ತಾದಿಗಳು ಈ ಕಂಬಗಳಿಗೆ ಪೂಜೆ ಮಾಡ್ತಾ ಇರೋದು ತಾವೆಲ್ಲ ಗಮನಿಸಬೇಕು ನೋಡಿ ಸರ್ಕಾರ ಒಂದು ಆದೇಶ ಮಾಡ್ಬೋದಿತ್ತು ಯಾಕಂದರೆ ಅಂತರ ಕಾಯ್ದುಕೊಂಡು ಮಾಸ್ಕ್ ಧರಿಸ್ಕೊಂಡು ಸ್ಯಾನಿಟೈಸರ್ ಮಾಡಿಕೊಂಡು ದರ್ಶನ ಮಾಡಿ ಅಂತ ಕೆಲವು ಕಟ್ಟುನಿಟ್ಟಿನ ನಿಯಮಗಳನ್ನು ಪಾಲಿಸ್ಬೋದು ಅಂತ ನಮ್ಮೊಂದು ಮನವಿ ಮಾಡ್ತಾ ಇದ್ವಿ ಯಾಕಂದರೆ ಹಿಂದೂಗಳ ಒಂದು ಪವಿತ್ರ ಮಾಸ ಈ ಶ್ರಾವಣ ಮಾಸದಲ್ಲಿ ಅತಿ ಹೆಚ್ಚು ಭಕ್ತಾದಿಗಳು ದೇವಾಲಯಕ್ಕೆ ಬರುವುದರಿಂದ ಒಂದು ಕಟ್ಟುನಿಟ್ಟಿನ ಕಾರ್ಯಕ್ರಮಗಳನ್ನು ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಮಾಡಿದರೆ ಒಳಿತು ಅಂತ ನಮ್ಮ ಒಂದು ಮೂಢಲಕ್ಕಿನ ಒಂದು ಮನವಿ ಮಾಡ್ತಾ ಇದ್ದೀವಿ ನೋಡಿ ಭಕ್ತಾದಿಗಳಿಗೆ ಸ್ವಚ್ಛತೆ ಇಲ್ಲದ ಕಾರಣ ಇಲ್ಲಿ ಮಂಟಪದ ಮುಂದೆ ತಾವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಮಂಟಪದ ಮುಂದೆ ಪಾಪ ಪೂಜೆ ಮಾಡ್ತಾ ಇದ್ದಾರೆ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ